ಅನೇಕ ವರ್ಷಗಳ ಹಿಂದೆ ದೂರದ ಒಂದು ರಾಜ್ಯದಲ್ಲಿ ಸುಂದರವಾದ ರಾಜಕುಮಾರರು ವಾಸಿಸುತ್ತಿದ್ದರು. ಅವಳು ಉದ್ದನೆಯ ಕೆಂಪು ಕೂದಲನ್ನು ಹೊಂದಿದ್ದಳು ಮತ್ತು ಗುಲಾಬಿಗಳನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಎಲ್ಲರೂ ಅವಳನ್ನು ಪ್ರಿನ್ಸ್ ರೋಸ್ ಎಂದು ಕರೆಯುತ್ತಿದ್ದರು. ಪ್ರತಿದಿನ ಸಂಜೆ ಮುಸ್ಸಂಜೆಯ ನಂತರ ಪ್ರಿನ್ಸ್ ರೋಸ್ ಬಾಲ್ಕನಿಯಲ್ಲಿ ಹೋಗಿ ಚಪ್ಪಾಳೆ ತಟ್ಟುತ್ತಿದ್ದಳು. ಚಿನ್ನದ ಹಕ್ಕಿಯೊಂದು ಎಲ್ಲಿಂದಲೋ ಹಾರಿ ಬಂದು ಅವಳ ಭುಜದ ಮೇಲೆ ಇಳಿಯಿತು. ತಕ್ಷಣವೇ ರಾಜಕುಮಾರಿಯ ಕೂದಲು ಹೊಳೆಯಲು ಪ್ರಾರಂಭಿಸಿತು. ಪ್ರಕಾಶಮಾನವಾದ ಕೆಂಪು ಬೆಳಕಿನಿಂದ ಉರಿಯಲು ಪ್ರಾರಂಭಿಸಿತು. ಹಕ್ಕಿಯು ಮೋಡಿ ಮಾಡುವ ರಾಗವನ್ನು ನುಡಿಸಲು ಪ್ರಾರಂಭಿಸಿದಾಗ ರಾಜಕುಮಾರಿ ರೋಸ್ ಅದರೊಂದಿಗೆ ಹಾಡಿನಲ್ಲಿ ಸೇರಿಕೊಂಡಳು ಮತ್ತು ರಾಜ್ಯದ ಪ್ರತಿಯೊಬ್ಬರೂ ನಿದ್ರೆಗೆ ಜಾರಿದರು ಮತ್ತು ಮುಂಜಾನೆಯ ವಿರಾಮದವರೆಗೂ ಸಿಹಿ ಕನಸುಗಳನ್ನು ಹೊಂದಿದ್ದರು. ಹೀಗೆ ವರ್ಷಗಳು ಕಳೆದವು. ಪ್ರತಿದಿನ ಸಂಜೆ ರಾಜಕುಮಾರಿ ರೋಸ್ ಪುಟ್ಟ ಚಿನ್ನದ ಹಕ್ಕಿಯೊಂದಿಗೆ ಪ್ರೀತಿಯ ಲಾಲಿ ಹಾಡನ್ನು ಹಾಡುತ್ತಿದ್ದಳು. ಇದರಿಂದಾಗಿ ಎಲ್ಲ ಜನರು ನಿದ್ರೆಗೆ ಜಾರುತ್ತಾರೆ ಮತ್ತು ಮುಂಜಾನೆಯ ವಿರಾಮದವರೆಗೂ ಸಿಹಿ ಕನಸುಗಳನ್ನು ಕಾಣುತ್ತಾರೆ. ಒಂದು ದಿನ ಭಯಾನಕ ಘಟನೆಯೊಂದು ನಡೆಯಿತು. ಒಬ್ಬ ದುಷ್ಟ ಮಾಟಗಾತಿ ರಾಜಕುಮಾರಿ ರೋಸ್ ಬಗ್ಗೆ ತಿಳಿದು ಅವಳನ್ನು ಶಪಿಸಲು ನಿರ್ಧರಿಸಿದಳು. ಅಬ್ರಾಕಡಬ್ರಾ ಸಿಂಹಸಲಾಬಿಂ, ಗುಲಾಬಿಯ ಬಣ್ಣ ಮಸುಕಾಗಲಿ ಎಂದು ಮಾಟಗಾತಿ ಹೇಳಿದಳು ಮತ್ತು ರಾಜಕುಮಾರಿ ರೋಸ್ ಅವರ ಕೂದಲು ತಕ್ಷಣವೇ ಟಾರ್ನಂತೆ ಕಪ್ಪು ಬಣ್ಣಕ್ಕೆ ತಿರುಗಿತು. ಆ ಸಂಜೆಯು ರಾಜಕುಮಾರಿ ರೋಸ್ ತನ್ನ ಬಾಲ್ಕನಿಯಿಂದ ಹೊರಬಂದು ಚಪ್ಪಾಳೆ ತಟ್ಟಿದಳು. ಆದರೆ ಚಿನ್ನದ ಹಕ್ಕಿ ಕಾಣಿಸಿಕೊಂಡಾಗ ಅವಳ ಕೂದಲು ಕೆಂಪು ಬದಲು ಕಪ್ಪು ಬಣ್ಣದಲ್ಲಿ ಹೊಳೆಯಿತು. ಹಕ್ಕಿ ತನ್ನ ಮೋಡಿ ಮಾಡುವ ರಾಗವನ್ನು ಹಾಡಿತು ಮತ್ತು ರಾಜಕುಮಾರಿ ರೋಸ್ ತನ್ನ ಲಾಲಿ ಹಾಡನ್ನು ಹಾಡಿದಳು. ರಾಜ್ಯದ ಪ್ರತಿಯೊಬ್ಬರೂ ನಿದ್ರೆಗೆ ಜಾರಿದರು. ಆದರೆ ಆ ರಾತ್ರಿ ಅವರು ಕೆಟ್ಟ ಕನಸುಗಳು ಮತ್ತು ದುಃಸ್ವಪ್ನಗಳನ್ನು ಮಾತ್ರ ಹೊಂದಿದ್ದರು. ಮರುದಿನ ದುಃಖಿತ ರಾಜಕುಮಾರಿ ಪಕ್ಷಿಯನ್ನು ಕೇಳಿದಳು. ಹೇಳು ಚಿನ್ನದ ಹಕ್ಕಿ, ಮುಂಜಾನೆಯ ವಿರಾಮದವರೆಗೆ ನನ್ನ ಜನರ ಕನಸುಗಳನ್ನು ಮತ್ತೆ ಸಿಹಿಯಾಗಿಸುವುದು ಹೇಗೆ? ರೋಸ್ ವಾಟರ್ನಲ್ಲಿ ಕಪ್ಪು ಕೂದಲು. ಪಕ್ಷಿ ಉತ್ತರವಾಗಿ ಚಿಲಿಪಿಲಿ ಹೊಡೆಯಿತು. ರಾಜಕುಮಾರಿ ಈ ಸಲಹೆಯನ್ನು ಕೇಳಿ ಆಶ್ಚರ್ಯಪಟ್ಟಳು. ಆದರೆ ಅದೇನೇ ಇದ್ದರೂ ಅದಕ್ಕೆ ಬದ್ಧಳಾಗಿದ್ದಳು. ಅವಳು ಒಂದು ಪಾತ್ರೆಯನ್ನು ನೀರಿನಿಂದ ತುಂಬಿಸಿದಳು ಮತ್ತು ಅದರ ಮೇಲ್ಮೈಯಲ್ಲಿ ಗುಲಾಬಿ ದಳಗಳನ್ನು ಸಿಂಪಡಿಸಿದಳು. ನಂತರ ಅವಳು ತನ್ನ ಕೂದಲನ್ನು ರೋಸ್ ವಾಟರ್ನಲ್ಲಿ ಮುಳುಗಿಸಿದಳು ಮತ್ತು ಅದು ತಕ್ಷಣ ಮತ್ತೆ ಕೆಂಪು ಬಣ್ಣಕ್ಕೆ ತಿರುಗಿತು. ಆ ಸಂಜೆ ಹಕ್ಕಿ ಅವಳ ಭುಜದ ಮೇಲೆ ಕುಳಿತಾಗ ಅವಳ ಕೂದಲಿನ ಪ್ರಕಾಶಮಾನವಾದ ಕೆಂಪು ಹೊಳಪು ರಾತ್ರಿ ಆಕಾಶವನ್ನು ಮತ್ತೊಮ್ಮೆ ಬೆಳಗಿಸಿತು. ರಾಜಕುಮಾರಿ ತನ್ನ ಲಾಲಿ ಹಾಡನ್ನು ಹಾಡಿದಳು ಮತ್ತು ರಾಜ್ಯದ ಎಲ್ಲರೂ ನಿದ್ರೆಗೆ ಜಾರಿದರು ಮತ್ತು ಮುಂಜಾನೆಯ ವಿರಾಮದವರೆಗೂ ಸಿಹಿ ಕನಸುಗಳನ್ನು ಕಂಡರು. ದುಷ್ಟ ಮಾಟಗಾತಿ ತುಂಬಾ ಕೋಪಗೊಂಡಿದ್ದಳು. ಅವಳ ಶಾಪವು ಮುರಿದು ಹೋಗಿತ್ತು. ಅವಳು ಅದನ್ನು ಮತ್ತೆ ಹಾಕಲು ನಿರ್ಧರಿಸಿದಳು. ಅಬ್ರಾಕಡಬ್ರಾ ಸಿಂಹಸಲಾಬಿಂ, ಗುಲಾಬಿಯ ಬಣ್ಣ ಮಸುಕಾಗಲಿ. ರಾಜಕುಮಾರಿಯ ಕೂದಲು ಮತ್ತೆ ಟಾರ್ನಂತೆ ಕಪ್ಪು ಬಣ್ಣಕ್ಕೆ ತಿರುಗಿತು. ಈ ಬಾರಿ ಮಾತ್ರ ಮಾಟಗಾತಿ ಇಡೀ ರಾಜ್ಯದಲ್ಲಿ ಅರಳಿದ ಎಲ್ಲಾ ಗುಲಾಬಿ ಹೂಗಳನ್ನು ಎತ್ತಿಕೊಂಡಳು. ಈಗ ನೀನು ನನ್ನ ಶಾಪವನ್ನು ಹೇಗೆ ಮುರಿಯುವೆನೆಂದು ನೋಡೋಣ. ಅವಳು ಕೋಪದಿಂದ ತುಂಬಿ ತುಳುಕುತ್ತಿದ್ದಳು. ಮತ್ತೊಮ್ಮೆ ದುಃಖಿತ ರಾಜಕುಮಾರಿ ಪಕ್ಷಿಯನ್ನು ಕೇಳಿದಳು. ಹೇಳು ಚಿನ್ನದ ಹಕ್ಕಿ, ಮುಂಜಾನೆಯ ವಿರಾಮದವರೆಗೂ ನನ್ನ ಜನರ ಕನಸುಗಳನ್ನು ಮತ್ತೆ ಸಿಹಿಯಾಗಿಸುವುದು ಹೇಗೆ? ರೋಸ್ ವಾಟರ್ನಲ್ಲಿ ಕಪ್ಪು ಕೂದಲು. ಪಕ್ಷಿ ಉತ್ತರವಾಗಿ ಚಿಲಿಪಿಲಿ ಹೊಡೆಯಿತು. ಆದರೆ ನಾನು ಗುಲಾಬಿಯನ್ನು ಎಲ್ಲಿ ಕಂಡುಹಿಡಿಯಬೇಕು? ರೋಸ್ ವಾಟರ್ನಲ್ಲಿ ಕಪ್ಪು ಕೂದಲು. ಪಕ್ಷಿ ಚಿಲಿಪಿಲಿ ಮಾಡಿ ಹಾರಿಹೋಯಿತು. ರಾಜಕುಮಾರಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅವಳ ದುಃಖ ಎಷ್ಟು ದೊಡ್ಡದೆಂದರೆ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಅವುಗಳಲ್ಲಿ ಒಂದು ಕೆಳಗೆ ನೆಲಕ್ಕೆ ಬಿದ್ದಿತು. ಅದೇ ಕ್ಷಣದಲ್ಲಿ ರಾಜಕುಮಾರಿಯ ಬಾಲ್ಕನಿಯ ಕೆಳಗೆ ನಿಂತಿದ್ದ ಯುವ ಮತ್ತು ಸುಂದರ ರಾಜಕುಮಾರನು ಅದರೊಳಗಿನಿಂದ ಒಂದು ಸಣ್ಣ ಪೆಟ್ಟಿಗೆ ಮತ್ತು ಒಂದೇ ಕೆಂಪು ಕೂದಲನ್ನು ಹೊರತೆಗೆದನು. ಅವನು ಬಾಗಿ ರಾಜಕುಮಾರಿಯ ಕಣ್ಣೀರಿನ ಮೇಲೆ ಕೂದಲನ್ನು ಇರಿಸಿದನು. ತದನಂತರ ಒಂದು ಪವಾಡ ಸಂಭವಿಸಿತು. ಇದ್ದಕ್ಕಿದ್ದಂತೆ ಕೆಂಪು ಕೂದಲು ಕೆಂಪು ಗುಲಾಬಿಯಾಗಿ ಬದಲಾಯಿತು. ರಾಜಕುಮಾರ ಗುಲಾಬಿಯನ್ನು ಎತ್ತಿಕೊಂಡು ರಾಜಕುಮಾರಿಯ ಬಳಿಗೆ ಕರೆದೊಯ್ದನು. ಗುಲಾಬಿಯನ್ನು ನೋಡಿದ ನಂತರ ಅವಳು ತಕ್ಷಣ ತನ್ನ ಕಣ್ಣೀರನ್ನು ಒರೆಸಿದಳು ಮತ್ತು ಅದರ ದಳಗಳನ್ನು ಕಿತ್ತು ಬೇಸಿನ್ನಲ್ಲಿನ ನೀರಿಗೆ ಸೇರಿಸಿದಳು. ನಂತರ ಅವಳು ತನ್ನ ಕೂದಲಿನಲ್ಲಿ ಮುಳುಗಿದಳು ಮತ್ತು ಶಾಪವು ಮುರಿದು ಹೋಯಿತು. ಎಲ್ಲರೂ ಆಶ್ಚರ್ಯದಿಂದ ನಿಟ್ಟುಸಿರು ಬಿಟ್ಟರು. ಮತ್ತು ರಾಜನು ರಾಜಕುಮಾರನನ್ನು ಕೇಳಿದನು, ಯುವಕನೇ, ಆ ಕೆಂಪು ಕೂದಲನ್ನು ನೀವು ಎಲ್ಲಿ ಕಂಡುಕೊಂಡಿದ್ದೀರಿ? ರಾಜಕುಮಾರಿ ಮತ್ತು ನಾನು ಇಬ್ಬರೂ ಮಕ್ಕಳಾಗಿದ್ದಾಗ ನಾನು ಅವಳ ಮೇಲಿನ ನನ್ನ ನಿಷ್ಠೆಯ ಸಂಕೇತವಾಗಿ ಅವಳ ತಲೆಯಿಂದ ಕೂದಲಿನ ಒಂದು ಎಳೆಯನ್ನು ತೆಗೆದುಕೊಂಡೆ.
ಮತ್ತು ಅವಳು ನನ್ನ ಕೂದಲಿನ ಒಂದು ಎಳೆಯನ್ನು ಹೊರತೆಗೆಯುತ್ತಾ ನನಗೂ ಅದೇ ರೀತಿ ಮಾಡಿದಳು. ಅದು ನಿಜ ತಂದೆ, ರಾಜಕುಮಾರಿ ಖಚಿತಪಡಿಸಿ ಒಂದು ಸಣ್ಣ ಪೆಟ್ಟಿಗೆಯನ್ನು ಹೊರತೆಗೆದಳು. ರಾಜಕುಮಾರನ ತಲೆಯಿಂದ ಒಳಗಿನ ಒಂದೇ ಕೂದಲನ್ನು ತೋರಿಸಲು ಅವಳು ಅದನ್ನು ತೆರೆದಳು. ಈ ಸುದ್ದಿಯಿಂದ ಎಲ್ಲರೂ ಸಂತೋಷಪಟ್ಟರು. ರಾಜಕುಮಾರ ಮತ್ತು ರಾಜಕುಮಾರಿ ರೋಸ್ ಅದೇ ದಿನ ವಿವಾಹವಾದರು. ಅವಳ ಶಾಪವು ಮತ್ತೆ ಮುರಿಯಲ್ಪಟ್ಟಿದೆ ಎಂದು ತಿಳಿದಾಗ ದುಷ್ಟ ಮಾಟಗಾತಿಯ ದುಷ್ಟತನವು ಎಷ್ಟು ಉಬ್ಬಿಕೊಂಡಿತೆಂದರೆ ಅವಳು 1000 ಸಣ್ಣ ತುಂಡುಗಳಾಗಿ ಸ್ಫೋಟಿಸಿದಳು. ಅಂತಿಮವಾಗಿ ರಾಜ್ಯದ ಪ್ರತಿಯೊಂದು ತೋಟದಲ್ಲಿ ಗುಲಾಬಿ ಹೂವುಗಳು ಮತ್ತೊಮ್ಮೆ ಅರಳಿದವು. ಹೀಗೆ ಮುಂದುವರಿಯಿತು. ಪ್ರತಿದಿನ ಸಂಜೆ ರಾಜಕುಮಾರಿ ರೋಸ್ ತನ್ನ ಪ್ರೀತಿಯ ಲಾಲಿ ಹಾಡನ್ನು ಹಾಡುತ್ತಿದ್ದಳು. ಇದರಿಂದಾಗಿ ಎಲ್ಲರೂ ನಿದ್ರೆಗೆ ಜಾರಿದರು ಮತ್ತು ಮುಂಜಾನೆಯ ವಿರಾಮದವರೆಗೂ ಸಿಹಿ ಕನಸುಗಳನ್ನು ಕಾಣುತ್ತಿದ್ದರು.